ತಗೋ, ಒಂದು ಸ್ವಲ್ಪ ಕುಡಿ. ನಿನ್ಗಿರೋ ಟೆನ್ಷನ್ ಎಲ್ಲ ಹಾಗೆ ಮಾಯ ಆಗುತ್ತೆ. ನಾನು ಇದೆಲ್ಲ ಕುಡಿಯಲ್ಲ. ಯಾಕೆ? ನನಗೆ ಕೆಟ್ಟ ಅಭ್ಯಾಸ ಇಲ್ಲ. ನಿಮ್ಮ ಅಣ್ಣನ ಮಾತ್ರ ನಾನು ದಡ್ಡ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಅವನ ಥರನೇ ದಡ್ಡಿ. ಇದು ವೈನ್ ಅಂದರೆ ದ್ರಾಕ್ಷಿ ರಸ ಅಂತಾರಲ್ಲ, ಅದೇ. ಇದೇ ಕೆಟ್ಟದಾಗುತ್ತೆ ಪುಟ್ಟಿ. ಇದೆಲ್ಲ ನನಗೆ ಹೇಳ್ತಿದ್ಯಾ? ಬೇಕಿದ್ರೆ ನೀನು ತಗೋ. ನಾನು ಆಲ್ರೆಡಿ ತೊಗೊಂಡಾಗಿದೆ. ನನಗಿದನ್ನು ತೊಗೊಳ್ದೆ ಹೋದರೆ ನಿದ್ದೆನೇ ಬರಲ್ಲ. ಹೌದು, ನನಗೊಂದು ಡೌಟು. ನಾನು ನಿನಗೆ ನಾಳೆ ಅತ್ತಿಗೆ ಆದಮೇಲೆ ಏನು ಮಾಡ್ತೀಯಾ? ಅತ್ತಿಗೆ ಆಗೋಳ ಮೇಲೆ ಕೈ ಮಾಡ್ತೀಯಾ? ನನ್ನ ಅಣ್ಣನ ಹೆಂಡತಿ ಆಗೋ ಸಂದರ್ಭ ಏನಾದರೂ ಬಂದರೆ ನಾನೇ ನಿನ್ನ ಕತ್ತಿ ಹಿಸ್ಕಿ ಸಾಯಿಸ್ತೀನಿ. ಸೆಂಟಿಮೆಂಟ್ ಇಟ್ಕೊಂಡು ಬಂದವಳು ನಾನು ಹೇಳೋದನ್ನು ಕೇಳಿ ಸೈಲೆಂಟ್ ಆಗಿರ್ತೀಯಾ ಅಂದರೆ ವೈಲೆಂಟಾಗಿ ಮಾತಾಡ್ತಿದ್ಯಾ? ನಿಮ್ಮಣ್ಣ ಬೆಳಿಗ್ಗೆವರೆಗೂ ಬೆಳೆದಿಂಗ್ಳ ಬಾಲೆಗೋಸ್ಕರ ನಿದ್ದೆಗೆಟ್ಟು ಕಾಯ್ತಾನೆ ಇರಬೇಕು. ಹಾಗೆ ಮಾಡ್ತೀನಿ, ನೋಡ್ತಿರು. ನೋಡು, ನಿನ್ಗೆ ಏನೇ ಕೋಪ ದ್ವೇಷ ಇದ್ರು ನನ್ನ ಮೇಲೆ ತೋರಿಸು. ನನ್ನ ಅಣ್ಣನ ಬಿಟ್ಬಿಡು. ಹುಡುಗಿ ಬರ್ತಾಳೆ ಅಂತ ನಮ್ಮಣ್ಣ ನಂಬ್ಕೊಂಡು ಕೂತಿದ್ದಾನೆ. ಆ ನಂಬಿಕೆಗೆ ಮೋಸ ಮಾಡಬೇಡ. ಇರೋ ಸತ್ಯನ ಒಪ್ಕೊ. ಬೇಕಿದ್ರೆ ನಿನ್ನ ಶಂಸಕ್ಕೆ ನಾನು ಅಣ್ಣನ ಒಪ್ಪಿಸ್ತೀನಿ. ಸಿಕ್ಕಾಕೊಳ್ತೀನಿ ಅನ್ನೋ ಭಯ ಇರೋರು ಕಳ್ತನಕ್ಕೆ ಕೈ ಹಾಕಬಾರ್ದು. ಪಶ್ಚಾತ್ತಾಪ ಪಡೋರು ಮೋಸ ಮಾಡಬಾರ್ದು. ನಾನು ಮಾಡಿರೋ ತಪ್ಪನ್ನ ಮುಂದುವರಿಸ್ತೀನಿ ಹೊರತು ತಪ್ಪನ್ನು ಒಪ್ಕೊಂಡು ನಿಮ್ಮ ಅಣ್ಣನ ಮುಂದೆ ಸೋಲಲ್ಲ. ಬೆಳೆದಿಂಗ್ಳು ಬಾಲೆ ಥರ ಸಾಫ್ಟ್ ಹುಡುಗಿ ಅಲ್ಲ ನಾನು. ಹುಟ್ಟಾನೆ ನನ್ನ ರಕ್ತದಲ್ಲಿ ದ್ವೇಷ ತುಂಬಿಸ್ಕೊಂಡು ಹುಟ್ಟಿರೋಳು. ನಿಮ್ಮ ಅಣ್ಣನ ವಿರುದ್ಧ ಸೇಡ್ ತೀರಿಸ್ಕೊಳ್ದೆ ಬಿಡಲ್ಲ ನಾನು. ಯಾಕೆ ನನ್ನ ಅಣ್ಣಂಗೆ ನೀನೇ ಬೆಳ್ದಿಂಗ್ಳು ಬಾಲೆ ಅಂತ ಹೇಳಿ ಮೋಸ ಮಾಡ್ತಿದ್ಯಾ? ಅವನ ಮೇಲೆ ಯಾಕೆ ಎಷ್ಟು ದ್ವೇಷ? ಅಂತ ತಪ್ಪು ಅವನೇನು ಮಾಡಿದ್ದಾನೆ? ಅವನು ಮಾಡಿರೋ ತಪ್ಪು ಒಂದಾ ಇಲ್ಲ ಎರಡಾ? ನನ್ನ ಮನೆಗೆ ನುಗ್ಗಿ ನನಗೆ ಅವಮಾನ ಮಾಡಿದ್ದಾನೆ. ಸ್ಟೇಷನ್ಗೆ ಹೋಗಿ ನಮ್ಮ ಅಪ್ಪಂಗೆ ಬೈದಿದ್ದಾನೆ. ಇಷ್ಟು ದಿನ SI ಮಗಳು ಅಂದರೆ ಒಂದು ಗತ್ತು ಗಾಂಭೀರ್ಯ ಇರ್ತಿತ್ತು, ಆದರೆ ಈಗ ಅದನ್ನ ಎಲ್ಲ ಮಣ್ಪಾಲ್ ಮಾಡಿದ್ದಾನೆ. ನನ್ನ ನೋಡಿ ಯಾರು ಹೆದರ್ಕೊಳ್ತಿದ್ರೋ ಅವ್ರೆಲ್ಲ ನನ್ನ ನೋಡಿ ಈಗ ನಗ್ತಿದ್ದಾರೆ. ಇಷ್ಟೆಲ್ಲ ಮಾಡಿರೋನ್ಗೆ ನಾನು ಒಂದು ಸ್ವಲ್ಪ ಕರುಣೆ ತೋರಿಸ್ದೇ ಇದ್ರೆ ಹೇಗೆ ಹೇಳು?